ಯೇಸು ಕ್ರಿಸ್ತರ ಮೊದಲ ನಾಮದಿಂದ ನಿಮಗೆಲ್ಲರಿಗೆ ನಾನು ಒಂದಿನ ತಿಳಿಸುವನಾಗಿದ್ದೇನೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ಈ ಲೋಕದಲ್ಲಿ ಜೀವಿಸುವಂತಹ ಪ್ರತಿಯೊಬ್ಬೊಬ್ಬರು ದೇವರ ಒಂದು ವಾಕ್ಯದಲ್ಲಿ, ದೇವರ ಒಂದು ಪ್ರಾರ್ಥನೆಯಲ್ಲಿ, ದೇವರ ಒಂದು ಭಯದಲ್ಲಿ ನಾವು ಜೀವಿಸಿದಾಗ ದೇವರು ನಮ್ಮ ಮೇಲೆ ಸಂತೋಷವುಳ್ಳವನಾಗಿದ್ದಾನೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ಈ ದಿನ ಒಂದು ವಾಕ್ಯ ಭಾಗವನ್ನು ನೋಡುವಾಗ ಕೀರ್ತನೆಯಲ್ಲಿ 4:5 ನ್ಯಾಯವಾದ ಯಜ್ಞಗಳನ್ನು ಸಮರ್ಪಿಸಿರಿ, ಯೆಹೋವನಲ್ಲಿಯೇ ಭರವಸೆ ಬಿಡಿರಿ. ಪ್ರೀತಿಯ ದೇವರ ಮಕ್ಕಳೇ, ನ್ಯಾಯವಾದ ಯಜ್ಞಗಳನ್ನು ನಾವು ಸಮರ್ಪಿಸುವರಾಗಿರ್ಬೇಕಂತ ದೇವರ ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ಕೀರ್ತನೆಯಲ್ಲಿ ದೇವರು ನಮಗೆ ವಾಕ್ಯಗಳನ್ನು ಕೊಟ್ಟಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ನ್ಯಾಯವಾದ ಯಜ್ಞಗಳೆಂದರೆ ನಾವು ಅರ್ಪಿಸುವಂಥದ್ದು ಏನಾಗಿದೆ ಅಂದರೆ ನಮ್ಮ ವ್ರತಗಳಿಂದ ನಾವು ದೇವರಿಗೆ ನಮ್ಮ ಪಾಪಗಳನ್ನು, ನಮಗಿರುವಂಥ ಗ್ರಹಕಾರಗಳನ್ನು, ನಮಗಿರುವಂಥ ಸಮಸ್ಯೆಗಳನ್ನು, ನಮಗಿರುವಂಥ ನಮ್ಮ ಹೃದಯದಲ್ಲಿರುವಂತಹ ದೇವರಿಗೆ ನಾವು ಒಪ್ಪಿಸಿದಾಗ ದೇವರು ಆತನು ಸಂತೋಷವುಳ್ಳವನಾಗಿದೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಅದರೇ ದೇವರಿಗೆ ಯಜ್ಞವಾಗಿದೆ ಅಂತ ನೋಡ್ತೇವೆ. ನಮ್ಮನ್ನು ನಾವು ದೇವರಿಗೆ ಅರ್ಪಿಸುವರಾಗಿರ್ಬೇಕು. ದೇವರು ನಮ್ಮಿಂದ ಏನು ಕೇಳುವುದಿಲ್ಲ ಪ್ರಿಯರೇ, ನಮ್ಮಿಂದ ಯಾವ ಹಣ ಕೇಳುವುದಿಲ್ಲ, ನಮ್ಮಿಂದ ಯಾವ ಒಂದು ಹಾಡು ಕೇಳುವುದಿಲ್ಲ, ನಮ್ಮಿಂದ ಯಾವ ಒಂದು ಹಸುವನ್ನು ಕೇಳುವುದಿಲ್ಲ. ಆದರೆ ಪ್ರೀತಿಯ ದೇವರ ಮಕ್ಕಳೇ, ನಮ್ಮನ್ನು ನಾವು ನಮ್ಮ ಹೃದಯಗಳನ್ನು ಆತನಿಗೆ ಅಗ್ನಿಯವಾಗಿ ಅರ್ಪಿಸಬೇಕಾಗಿದೆ ಅಂತ ನೋಡುತ್ತೇವೆ. ಯಾಕಂದರೆ ಹೃದಯಗಳು ಅರ್ಪಿಸಿದಾಗ ದೇವರು ಸಂತೋಷವುಳ್ಳವನಾಗಿದೆ ನೋಡುತ್ತೇವೆ. ದೇವರಿಗೆ ನ್ಯಾಯವಾದ ಯಜ್ಞಗಳು ಅರ್ಪಿಸಾಗಿದೆ ಅಂತ ನೋಡುತ್ತೇವೆ. ಯಾಕಂದರೆ ಆತನಿಗೆ ನಮ್ಮ ಹೃದಯ, ನಮಗಿರುವಂಥ ಅಂತರೇಂದ್ರವನ್ನು ಆತನು ಬಲ್ಲಂಥ ದೇವರಾಗಿದ್ದಾನೆ. ಆತನಿಗೆ ನಮಗೆ ಸರ್ವವು, ನಮಗಿರುವಂಥ ಎಲ್ಲವೂ ಆತನ ಒಂದು ಸಮೂಹದಲ್ಲಿ ಹಾಕಿದಾಗ ಆತನಿಗೆ ಅದೇ ನ್ಯಾಯವಾದ ಯಜ್ಞೆಯಾಗಿದೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಹೌದು ಪ್ರೀತಿಯ ದೇವರ ಮಕ್ಕಳೇ. ಎರಡನೇದಾಗಿ ನೋಡುವಾಗ ಯೆಹೋವನಲ್ಲಿಯೇ ನಾವು ಭರವಸೆ ಬಿಡಬೇಕು. ಹೌದು ಪ್ರೀತಿಯ ದೇವರ ಮಕ್ಕಳೇ, ನೀವು ಮಾಡುವಂಥ ಪ್ರತಿಯೊಂದು ಕಾರ್ಯಗಳಲ್ಲಾಗಲಿ, ನೀವು ಮಾಡುವಂಥ ಪ್ರತಿಯೊಂದು ಬಿಸ್ನೆಸ್ಗಳಲ್ಲಾಗಲಿ, ನಿಮ್ಮ ಪ್ರತಿಯೊಂದು ಸೇವೆಗಳಲ್ಲಾಗಲಿ, ಪ್ರತಿಯೊಂದೊಂದು ನಿಮ್ಮ ಕೆಲಸಗಳಲ್ಲಾಗಲಿ, ನೀವು ನಿಜವಾಗಿ ಯೆಹೋವನ ಮೇಲೆ ಭರವಸೆ ಬಿಟ್ಟು ನೀವು ಮಾಡುವುದಾದರೆ ಅಲ್ಲಿ ದೇವರು ನಿಮಗೆ ಅದ್ಭುತವಾಗಿ ನಿಮ್ಮನ್ನು ಆಶೀರ್ವಾದ ಮಾಡುವನಾಗಿದ್ದಾನೆ, ಅದ್ಭುತವಾಗಿ ನಿಮ್ಮನ್ನು ಬಲಪಡಿಸುವನಾಗಿದ್ದಾನೆ, ಅದ್ಭುತವಾಗಿ ನಿಮ್ಮನ್ನು ನಡೆಸುವನಾಗಿದ್ದಾನೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಹೌದು ಪ್ರೀತಿಯ ದೇವರ ಮಕ್ಕಳು. ಯಾಕಂದರೆ ದಾವೂದನು ಸಹ ಆತನು ದೇವರಲ್ಲಿ ಆತನು ಪ್ರಾರ್ಥನೆ ಮಾಡುವನಾಗಿದ್ದನು, ಆತನು ದೇವರ ಸಮ್ಮುಖದಲ್ಲಿ ಯಜ್ಞಗಳನ್ನು ಅರ್ಪಿಸುವನಾಗಿದ್ದನು ನೋಡ್ತೇವೆ. ಆತನ ಹೃದಯದಿಂದ, ಆತನ ಕಣ್ಣೀರಿನಿಂದ ದೇವರಿಗೆ ಆತನು ಪ್ರಾರ್ಥನೆ ಮಾಡಿ ಆತನ ಹೃದಯದಲ್ಲಿರುವಂಥ ಎಲ್ಲ ಸಂಕಲ್ಪವನ್ನು ದೇವರ ಮುಂದೆ ಆತನು ಹೇಳುವನಾಗಿದ್ದನು ನೋಡ್ತೇವೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಯೆಹೋವನಲ್ಲಿ ಆತನು ಭರವಸೆ ಬಿಟ್ಟು ಎಲ್ಲ ಕೆಲಸವನ್ನು ಮಾಡುವನಾಗಿದ್ದನ್ನು ನೋಡ್ತೇವೆ. ಯಾಕಂದರೆ ಆತನು ಯೆಹೋವನಲ್ಲಿ ಭರವಸೆ ಬಿಟ್ಟು ಆ ಗೊಲ್ಯಾತನನ್ನು ಆತನು ಹೊಡೆಯುವನಾಗಿದ್ದಾನೆ ನೋಡ್ತೇವೆ. ಯಾಕಂದರೆ ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ, ನಮ್ಮನ್ನು ನಿಮ್ಮನ್ನು ಉಂಟು ಮಾಡಿದಂಥ ದೇವರಾಗಿದ್ದಾನೆ. ಆತನ ಮೇಲೆ ನಾವು ಭರವಸೆ ಬಿಟ್ಟಾಗ ಯಾತರ ಗೊಲ್ಯಾತನಿಗೆ ಆತನು ಹೊಡೆಯುತ್ತಾನ, ಅದೇ ಪ್ರಕಾರ ಲೋಕದಲ್ಲಿರುವಂಥ ನಮಗೆ ಎಲ್ಲ ಸಮಸ್ಯೆಗಳು ದೇವರು ಅದನ್ನು ಉರುಳಿಸುವನಾಗಿದೆ ನೋಡ್ತೇವೆ. ಯಾಕಂದರೆ ನಾವು ಮಾಡುವಂಥ ಕೆಲಸಗಳು, ನಾವು ಮಾಡುವಂಥ ಸೇವೆ ಆಗಲಿ, ನಾವು ಮಾಡುವಂಥ ಬಿಸ್ನೆಸ್ ಆಗಲಿ, ದೇವರಿಗೆ ಒಪ್ಪಿಸಿದಾಗ, ದೇವರ ಮೇಲೆ ಭರವಸೆ ಬಿಟ್ಟು ನಾವು ಮಾಡಿದಾಗ ದೇವರು ಸಕ್ಸಸ್ ಮಾಡುವನಾಗಿದ್ದೇನೆ, ದೇವರು ಅದ್ಭುತವಾಗಿ ಬಲಪಡಿಸಿ ನಮ್ಮನ್ನು ನಡೆಸುವನಾಗಿದೆ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನೀವು ಆತನಲ್ಲಿ ಇರುವಿರಿ, ನಿಮ್ಮ ಒಂದು ಹೃದಯವನ್ನು ಮೊದಲನೇದಾಗಿ ಅದಕ್ಕೆ ಕೊಡ್ರಿ, ಎರಡನೇದಾಗಿ ದೇವರಿಗೆ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಆತನಿಗೆ ಒಪ್ಪಿಸ್ರಿ, ಅವಾಗ ದೇವರು ನಿಮಗೆ ಸಂಪೂರ್ಣವಾಗಿ ಸಕ್ಸಸ್ ಕೊಟ್ಟು ನಡೆಸುವನಾಗಿದೆ ಅಂತ ನೋಡ್ತೇವೆ. ವಾಕ್ಯಗಳು ದೇವರು ನಿಮಗೆ ಆಶೀರ್ವಾದ ಮಾಡಿ, ಭೂಮಿ ಆಕಾಶವನ್ನು ಉಂಟು ಮಾಡಿದಂಥ ದೇವರೇ ನಿಮಗೆ ಸ್ತೋತ್ರಪ್ಪ ತಂದೆ. ನಿಮಗೆ ಮೊದಲನೇದಾಗಿ ನಾವು ನ್ಯಾಯದಿಂದ, ನೀತಿಯಿಂದ ಯಜ್ಞಗಳು ನಾವು ಅರ್ಪಿಸುವಾಗ ನಮ್ಮ ಹೃದಯದಿಂದ ನಾವು ಅರ್ಪಿಸಬೇಕಾಗಿದೆ ಅಂತ ನೋಡ್ತೇವೆ. ನ್ಯಾಯವಾದ ಯಜ್ಞಗಳು ನಿಮಗೆ ಸಮರ್ಪಿಸಬೇಕಾಗಿದೆ. ಎರಡನೇದಾಗಿ ಯೆಹೋವನಲ್ಲಿ ನಾವು ಭರವಸೆ ಬಿಡಬೇಕಾಗಿದೆ ಅಪ್ಪ ತಂದೆ ಆದ ದೇವರೇ. ಹೌದಪ್ಪ, ಇದೆಲ್ಲವನ್ನು ನಿಮ್ಗೆ ಒಪ್ಪಿಸಿದಾಗ ನೀವು ನಿಜವಾಗಿಯೂ ನಮ್ಮನ್ನು ಈ ಲೋಕದಲ್ಲಿ ಮಾಡುವಂಥ ಕೆಲಸಗಳಲ್ಲಿ, ನಮ್ಮ ಕಾರ್ಯಗಳಲ್ಲಿ, ನಮ್ಮ ಬಿಸ್ನೆಸ್ಗಳಲ್ಲಿ ಆಶೀರ್ವಾದವನ್ನು ಕೊಡುವಂಥ ದೇವರಾಗಿದ್ದೀರಿ. ಅದ್ಭುತವಾಗಿ ದಾವಿದನನ್ನು, ಯಾತರನನ್ನು ಅದ್ಭುತವಾಗಿ ನಡೆಸಿದ್ದೀರಿ ಈ ಲೋಕದಲ್ಲಿ. ಅದೇ ಪ್ರಕಾರ ಈ ಲೋಕದಲ್ಲಿ ಜೀವಿಸುವ ಪ್ರತಿಯೊಬ್ಬರಿಗೆ ನೀವು ಆಶೀರ್ವಾದ ಮಾಡಿ ಬಲಪಡಿಸಿ ನಡೆಸುವಂಥದ್ದಾಗಿದೆ. ಅದನ್ನು ಅದ್ಭುತವಾಗಿ ನಡೆಸಿರಿ, ನಮ್ಮ ಮಹಿಮೆ ಪಡಿಸಬೇಕಾಗ್ತಾನೆ. ಹೌದು, ಕರ್ತನ ಕೇಳಿದಂಥ ಪ್ರತಿಯೊಬ್ಬರ ಆತ್ಮದಲ್ಲಿ ಕಾರ್ಯವನ್ನು ನಡೆಸಿದ್ದು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡ್ತಾನೆ ತಂದೆ. ಆಮೆನ್.